ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ಮಾಸ್ಟರ್ ಮಧು ವಿಲಾಗ್ಸ್ ಕನ್ನಡ ಯೂಟ್ಯೂಬ್ ಚಾನಲ್. ನಾನಿವತ್ತು ನಿಮಗೆ ಒಂದು ಬೋಟ್ ಕಂಪ್ನಿಯ ವೇವ್ ಕಾಲ್ ಅನ್ನುವಂಥ ಹೊಸ ಸ್ಮಾರ್ಟ್ ವಾಚ್ನ ನಿಮಗೆ ರಿವ್ಯೂ ಮಾಡ್ತಾ ಇದ್ದೀನಿ. ಸೊ ಈ ಒಂದು ವಾಚ್ ಈಗ ಅಮೆಝಾನ್ ಪ್ರೈಮ್ ಮೆಂಬರ್ಸ್ಗೆ 23 ಆ್ಯಂಡ್ 24 ಇದ್ದಂಥ ಅಮೆಝಾನ್ ಪ್ರೈಮ್ ಡೇ ದಿನ ನಮಗೆ ಆಫರಲ್ಲಿ ಈ ಒಂದು ವಾಚ್ನ ಕೇವಲ 2,000 ರೂಪಾಯಿಗೆ ಈ ಒಂದು ಪ್ರೈಮ್ ಮೆಂಬರ್ಸ್ಗಾಗಿ ಈ ಒಂದು ವಾಚ್ನ ಲಾಂಚ್ ಮಾಡಿರ್ತಾರೆ. ಸೊ ಇದನ್ನು ನಾವು ಕೇವಲ 2,000 ರೂಪಾಯಲ್ಲಿ ಈ ಒಂದು ವಾಚ್ನ ನಾವು ಬೈ ಮಾಡಿದ್ದೀವಿ. ಸೊ ಈಗ ಈ ಒಂದು ವಾಚಲ್ಲಿ ಏನೆಲ್ಲ ಫೀಚರ್ಸ್ ಇದೆ ಅಂತ ನಾವು ಈ ಒಂದು ವಾಚ್ನ ಅನ್ಬಾಕ್ಸ್ ಮಾಡಿ ನೋಡೋಣ. ಸೊ ನೋಡಿ, ಇಲ್ಲಿ ಕೊಟ್ಟಿದ್ದಾರೆ. ಇದರ ಫೀಚರ್ಸ್ ಬಂದು 1.69 HD ಡಿಸ್ಪ್ಲೇ ಇರುವಂಥದ್ದು, ಮತ್ತು ಕ್ಲೌಡ್ ಆ್ಯಂಡ್ ಕಸ್ಟಮ್ ಬೇಸ್ಡ್ ವಾಚ್ ಫೇಸಸ್ ಇರುವಂಥದ್ದು, ಹಾರ್ಟ್ ರೇಟ್, ಬ್ಲಡ್ ಆಕ್ಸಿಜನ್ ಲೆವೆಲ್ ನೋಡುವಂಥದ್ದು, ಮತ್ತು ಸ್ಲೀಪ್ ಮಾನಿಟರ್, ಹಾಗೆ ಗೈಡೆಡ್ ಮೋಟಿವೇಟೆಡ್ ಬ್ರೀತಿಂಗ್ ಆಪ್ಷನ್ ಇರುವಂಥದ್ದು, ಕಾಲ್, ಟೆಕ್ಸ್ಟ್, ಸೋಷಿಯಲ್ ಮೀಡಿಯಾ ನೋಟಿಫಿಕೇಷನ್ಸ್ ಬರುವಂಥದ್ದು, ಮಲ್ಟಿಪಲ್ ಸ್ಪೋರ್ಟ್ಸ್ ಮೋಡ್ಸ್ ಇರುವಂಥದ್ದು, IP68 ಡಸ್ಟನ್ ಮತ್ತು ಸ್ವೆಟ್ ರೆಸಿಸ್ಟೆಂಟ್ ಈ ಒಂದು ವಾಚ್ನಲ್ಲಿ ಇರುವಂಥದ್ದು, ಕ್ಯಾಮ್ರಾ ಆ್ಯಂಡ್ ಮ್ಯೂಸಿಕ್ ಕಂಟ್ರೋಲ್ನ ಕೂಡ ಮಾಡ್ಬೋದು. ಹಾಗೆಯೇ ಈ ಒಂದು ವಾಚ್ ಬಂದು ನಮಗೆ Android 6.0 ಮತ್ತು iOS ಅಂದರೆ iOS ಸಾಫ್ಟ್ವೇರ್ಗೆ 12.0 ಅಬೋವ್ ಇರತಕ್ಕಂಥ ಸಾಫ್ಟ್ವೇರ್ಗೆ ಈ ಒಂದು ಅಪ್ಲಿಕೇಶನ್ ಜೊತೆ ಈ ಒಂದು ವಾಚ್ನ ನಾವು ಯೂಸ್ ಮಾಡ್ಬೋದು. ಸೊ ಈ ಒಂದು ವಾಚ್ನ ಈಗ ನಾವು ಅನ್ಬಾಕ್ಸ್ ಮಾಡಿ ನೋಡೋಣ ಇದರ ಒಂದು ವಾಚ್ ಹೇಗಿದೆ ಅಂತ. ಸೊ ಇದರ MRP ಬಂದು ಆಕ್ಚುಲ್ ಪ್ರೈಸ್ ಬಂದು 7,990 ಇರುವಂಥದ್ದು. ಬಟ್ ಇದನ್ನು ಪ್ರೈಮ್ ಮೆಂಬರ್ಗಂತ ಈ ಒಂದು ವಾಚ್ನ 2,000 ರೂಪೀಸ್ಗೆ ಅಮೆಝಾನ್ನಲ್ಲಿ ಈ ಒಂದು ಆಫರ್ನ ಬಿಟ್ಟಿರುವಂಥದ್ದು. ಸೊ ಈಗ ಕೂಡ ಈ ಒಂದು ವಾಚ್ ಬೆಲೆ ಬಂದುಬಿಟ್ಟು 3,000 ರೂಪೀಸ್ ಅಮೆಝಾನಲ್ಲಿ ಇರುವಂಥದ್ದು. ಈ ಒಂದು ವಾಚ್ನ ನೀವೇನಾದರೂ ತೊಗೊಳ್ಬೇಕು ಅಂದರೆ ನಾನು ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ. ನೀವು ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿ ಈ ಒಂದು ವಾಚ್ನ ಪ್ರೈಸ್ ಮತ್ತು ಫೀಚರ್ಸ್ ಎಲ್ಲ ನೀವು ಅಲ್ಲಿ ಕೂಡ ನೋಡ್ಬೋದು. ಸೊ ಈಗ ಈ ಒಂದು ವಾಚ್ನ ಅನ್ಬಾಕ್ಸಿಂಗ್ ನಾವು ಮಾಡೋಣ. ಯಾವ ರೀತಿಯಾಗಿ ಈ ಒಂದು ವಾಚ್ ಇದೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನಾವು ನೋಡೋಣ. ಇಲ್ಲಿ ಕೂಡ ಇರುವಂಥದ್ದು ಸ್ಟಿಕ್ಕರ್. ಓಕೆ, ವಾಚ್ನ ಓಪನ್ ಹೇಗೆ ಮಾಡೋದು? ಸೊ ಈ ರೀತಿಯಾಗಿ ಒಂದು ವಾಚ್ ಓಪನ್ ಮಾಡಿ. ಸೊ ನೋಡಿ, ಓಪನ್ ಮಾಡಿದರೆ ಈ ಒಂದು ವಾಚ್ ನಮಗೆ ಈ ರೀತಿಯಾಗಿ ಬಾಕ್ಸಲ್ಲಿ ಪ್ಯಾಕ್ ಆಗಿದೆ. ಆಲ್ಮೋಸ್ಟ್ ಈ ಒಂದು ವಾಚ್ ಬಂದು ನಮಗೆ ಇನ್ಕ್ಲೂಡಿಂಗ್ ಬೆಲ್ಟ್ ಕೂಡ ಅವರೇ ಫಿಕ್ಸ್ ಮಾಡಿದ್ದಾರೆ. ಓಕೆ, ಒಂದು ಚಾರ್ಜರ್. ಸೊ ಈ ರೀತಿಯಾಗಿ ಬೆಲ್ಟ್ ಸಮೇತ ಅವರು ಅದನ್ನು ಫಿಕ್ಸ್ ಮಾಡಿ ಕಳಿಸಿದ್ದಾರೆ. ನೀವು ನೋಡ್ತಾ ಇದ್ದೀರ ವಾಚು. ಸೊ ನೋಡಿ, ಈ ರೀತಿಯಾಗಿದೆ ವಾಚ್. ಇದು ನೋಡಲಿಕ್ಕೆ ತುಂಬ ಚೆನ್ನಾಗಿದೆ. ಸೊ ಅದಕ್ಕೂ ಮುಂಚೆ ಇದೊಂದು ಬೋಟ್ ಸ್ಟಿಕ್ಕರ್ ಇರುವಂಥದ್ದು, ಹಾಗೆಯೇ ಬಾಕ್ಸಲ್ಲಿ ಯೂಸರ್ ಗೈಡ್, ಮ್ಯಾನ್ಯುಯಲ್ ಮತ್ತು ಒಂದು ವ್ಯಾರಂಟಿ ಕಾರ್ಡ್ ಇರುವಂಥದ್ದು. ನೀವು ನೋಡ್ತಾ ಇದ್ರೆ ಈಗ ಇದು ಕಂಪ್ಲೀಟಾಗಿ ಒಂದು ಆಕ್ಟಿವ್ ಬ್ಲಾಕ್ ಅನ್ನುವಂಥ ಒಂದು ಕಲರಲ್ಲಿ ಫುಲ್ ಕಂಪ್ಲೀಟಾಗಿ ಬ್ಲಾಕ್ ಆಗಿರುವಂಥದ್ದು. ಹಾಗೆಯೇ ಈ ಒಂದು ಕಲರ್ ತುಂಬಾ ಚೆನ್ನಾಗಿ ಲುಕ್ ಇರುವಂಥದ್ದು. ಸೊ ಇದು ಬಂದು ನಮಗೆ ಕಂಪ್ಲೀಟಾಗಿ ಮೆಟಾಲಿಕ್ ಬಾಡಿಯಲ್ಲಿ ಕೊಟ್ಟಿರುವಂಥದ್ದು ಬಾಡಿ. ಹಾಗೆಯೇ ಇಲ್ಲೊಂದು ಬಟನ್ ಕೂಡ ನಮಗೆ ಆಪ್ರೇಟ್ ಮಾಡುವಂಥ ಬಟನ್ ಕೂಡ ಇರೋದು. ಅದರ ಜೊತೆಗೆ ನಮಗೆ 2 ಪಿನ್ ಚಾರ್ಜರ್ ಮತ್ತು ಬ್ಲಡ್ ಆಕ್ಸಿಜನ್ ಮಾನಿಟರ್ ಮತ್ತು ಹಾರ್ಟ್ ರೇಟ್ ಮಾನಿಟರ್ ಕೂಡ ಸೆನ್ಸರ್ನ ಇಲ್ಲಿ ಕೊಟ್ಟಿರುವುದು. ಜೊತೆಗೆ ನೀವು ನೋಡ್ತಾ ಇದ್ರೆ ಇಲ್ಲಿ ಒಂದು ಮೈಕ್ ಕೂಡ ಇದೆ. ಹಾಗೆಯೇ ಇದರಲ್ಲಿ ಸ್ಪೀಕರ್ ಕೂಡ ಇದೆ. ಸೊ ಅದರ ಜೊತೆಗೆ ನಾವು ಈ ಒಂದು ವಾಚ್ನ ಆನ್ ಮಾಡಿ ನೋಡೋಣ ಇದರ ಇಂಟರ್ಫೇಸ್ ಹೇಗಿದೆ ಅಂತ. ಸೊ ಬೋಟ್ ಅಂತ ಒಂದು ಲೋಗೋ ಜೊತೆಗೆ ಈ ಒಂದು ವಾಚ್ ಆನ್ ಆಯಿತು. ಸೊ ಈಗ ಒಂದು ಟೈಮ್ ಮತ್ತು ಬ್ಯಾಟ್ರಿ, ಹಾಗೆಯೇ ಯಾವ ಡೇ ಮತ್ತು ಡೇಟ್ನ ತೋರಿಸ್ತಾ ಇದೆ. ಸೊ ಹಾಗೆಯೇ ಈಗ ಸ್ಲೈಡ್ ಮಾಡಿದ್ರೆ ನಮಗೆ ಸ್ಪೋರ್ಟ್ಸ್ ಮೋಡ್, ಯಾವುದು ಸ್ಪೋರ್ಟ್ಸ್ ಎಲ್ಲ ನಮ್ಮ ಆಕ್ಟಿವಿಟಿ ಏನಂತ ಪ್ರತಿ ಡೇ ಆಕ್ಟಿವಿಟಿನ ಇದು ತೋರಿಸುತ್ತೆ. ಜೊತೆಗೆ ಇಲ್ಲಿ ಹಾರ್ಟ್ ರೇಟ್ ಸೆನ್ಸರ್ ಕೂಡ ಇದೆ. ಜೊತೆಗೆ ಸ್ಲೀಪ್ ಮಾನಿಟರ್ ಕೂಡ ಇದೆ. ಜೊತೆಗೆ ನೋಡಿ, ವೆದರ್ನ ತೋರಿಸುವಂಥದ್ದು ಆಪ್ಷನ್ ಕೂಡ ಈ ಒಂದು ವಾಚ್ನಲ್ಲಿದೆ. ಸೊ ಇದು ಇಂಪಾರ್ಟೆಂಟಾಗಿ 2,000 ರೂಪಾಯಲ್ಲಿ ಈ ಒಂದು ವಾಚ್ನಲ್ಲಿ ಕಾಲಿಂಗ್ ಆಪ್ಷನ್ ಕೊಟ್ಟಿರುವಂಥದ್ದು. ಜೊತೆಗೆ ಡಯಲ್ ಪ್ಯಾಡ್ ಇದೆ. ನಾವು ಡಯಲ್ ಮಾಡಿ ಈ ವಾಚಿಂದನೇ ಯಾವ ನಂಬರ್ಗೆ ಬೇಕು ಕಾಲ್ ಮಾಡಿ, ಜೊತೆಗೆ ನಾವು ವಾಚಲ್ಲಿನೇ ಮಾತಾಡ್ಬೋದು. ವಾಚಲ್ಲಿನೇ ಸ್ಪೀಕರ್ ಇದೆ, ವಾಚಲ್ಲಿನೇ ಮಾತಾಡ್ಬೋದು. ಜೊತೆಗೆ ಇನ್ನೂ ಒಂದು ಆಪ್ಷನ್ ಕೂಡ ಇರುತ್ತೆ. ನಾವು ಬ್ಲೂಟೂತ್ ಇಂದ ಏರ್ಪೋಡ್ಸ್ಗೆ ಕನೆಕ್ಟ್ ಮಾಡಿ ವಾಚಲ್ಲಿ ಕಾಲ್ ಮಾಡಿ ಏರ್ಪೋಡ್ಸಲ್ಲಿ ಕೂಡ ಮಾತಾಡ್ಬೋದು. ಆ ರೀತಿಯಾಗಿ ಒಂದು ಆಪ್ಷನ್ ಕೂಡ ಈ ಒಂದು ವಾಚ್ನಲ್ಲಿ ಇರುತ್ತೆ. ಸೊ ಹಾಗೆಯೇ ಒಂದು 10 ಕಾಂಟ್ಯಾಕ್ಟ್ನ ಈ ವಾಚಲ್ಲಿ ಸೇವ್ ಮಾಡ್ಬೋದು. ಹಾಗೆಯೇ ಕಾಲ್ ಲಿಸ್ಟ್, ಮಿಸ್ಡ್ ಕಾಲ್, ಡಯಲ್ ಕಾಲ್ಸ್ ಎಲ್ಲ ನಾವು ಈ ಒಂದು ವಾಚ್ನಲ್ಲಿ ಚೆಕ್ ಮಾಡ್ಬೋದು. ಜೊತೆಗೆ ಮ್ಯೂಸಿಕ್ ಕಂಟ್ರೋಲ್ ಕೂಡ ಈ ಒಂದು ವಾಚ್ನಲ್ಲಿ ಇದೆ. ನಮ್ಮ ಮೊಬೈಲಿಂದ ಮ್ಯೂಸಿಕ್ ಕಂಟ್ರೋಲ್ನ ಮಾಡ್ಬೋದು. ವಾಚಿಂದ ಬ್ಲೂಟೂತ್ ಕನೆಕ್ಟಿವಿಟಿ ಮಾಡಿಕೊಂಡು ವಾಚ್ನಲ್ಲೇ ಮ್ಯೂಸಿಕ್ನ ಚೇಂಜ್ ಮಾಡಿದ್ರೆ ಮೊಬೈಲಲ್ಲಿ ಮ್ಯೂಸಿಕ್ ಚೇಂಜ್ ಆಗುವಂಥ ಆಪ್ಷನ್ ಕೂಡ ಈ ಒಂದು ವಾಚ್ನಲ್ಲಿದೆ. ಸೊ ಜೊತೆಗೆ ನಾವು ಈಗ ಸ್ಲೈಡ್ ಮಾಡಿದರೆ
ನಮಗೆ ಮೆಸೇಜಸ್ ಆಪ್ಷನ್ ಬರುವಂಥದ್ದು, ನಮಗೆ ವಾಟ್ಸಪ್ ಮೆಸೇಜಸ್ ಅಥವಾ ಟೆಕ್ಸ್ಟ್ ಮೆಸೇಜಸ್ ಏನಾದರೂ ನೋಟಿಫಿಕೇಷನ್ ನಾವು ಯಾವುದು ಎನೇಬಲ್ ಮಾಡ್ತೀವಿ ಅಪ್ಲಿಕೇಶನಿಂದ, ಸೊ ಅದು ನಮಗೆ ಈ ಒಂದು ವಾಚ್ನಲ್ಲಿ ತೋರಿಸುತ್ತೆ. ಜೊತೆಗೆ ನಾವು ನೋಡಿ ಈಗ ಸ್ಲೈಡ್ ಮಾಡಿದ್ರೆ ನಮಗೆ ಎಲ್ಲ ಅಪ್ಲಿಕೇಶನ್ಸ್ ಇಲ್ಲಿ ಓಪನ್ ಆಗುತ್ತೆ. ಸೊ ನೀವು ಇಲ್ಲಿ ನೋಡ್ತಾ ಇದ್ದೀರಾ ಸ್ಪೋರ್ಟ್ಸ್, ಬ್ರೀತ್, ಕ್ಯಾಮರಾ, ಹಾರ್ಟ್ ರೇಟ್, ಸ್ಲೀಪ್ ಮತ್ತು SpO2, ಸ್ಟಾಪ್ ವಾಚ್ ಮತ್ತು ಫೈಂಡ್ ಫೋನ್, ಸ್ಕ್ರೀನ್ ಟೈಮ್, ವಾಚ್ ಫೇಸಸ್, ರೀಸೆಟ್ ಮತ್ತು ಪವರ್ ಅಪ್, ಡೌನ್ಲೋಡ್ ಅಪ್ಲಿಕೇಶನ್ ಮತ್ತು ಟೈಮರ್ ಮತ್ತು ಮೋರ್ ಆಪ್ಷನ್ಸ್ ಕೂಡ ಈ ಒಂದು ವಾಚ್ನಲ್ಲಿ ಇರುವಂಥದ್ದು. ಸೊ ಈಗ ನಮಗೆ ವಾಚ್ ಫೇಸಸ್ ಬೇಕು ಅಂದರೆ ನಾವು ಕಸ್ಟಮ್ ವಾಚ್ ಫೇಸಸ್ನ ಇಲ್ಲಿ ನಾವು ಚೇಂಜ್ ಮಾಡ್ಕೋಬೋದು. ಜೊತೆಗೆ ನಾವು ಅಪ್ಲಿಕೇಶನ್ ಮುಖಾಂತರ 150+ ವಾಚ್ ಫೇಸಸ್ನ ನಾವು ಈ ಒಂದು ವಾಚ್ನಲ್ಲಿ ಚೇಂಜ್ ಮಾಡ್ಕೋಬೋದು. ಕಂಪ್ಲೀಟಾಗಿ ಹೇಳಬೇಕಂದ್ರೆ ಒಂದು ಒಳ್ಳೆಯ ಕ್ವಾಲಿಟಿ ಇರುವಂತಹ ಒಂದು ಕಾಲಿಂಗ್ ಆಪ್ಷನ್ ಇರುವಂತಹ 2000 ರೂಪಾಯಿಗೆ ಈ ಒಂದು ವಾಚ್ ಸಿಗುತ್ತೆ ಅಂದರೆ ತುಂಬಾ ಬೆಸ್ಟ್ ಪ್ರೈಸ್ ಅಂತ ಹೇಳ್ಬೋದು. ಆಂಡ್ರಾಯ್ಡ್ ಅಥವಾ iOS ಮೊಬೈಲ್ ಫೋನಲ್ಲಿ ನಾವು ಬೋಟ್ ವೇವ್ ಅಂತ ಹೇಳ್ಬಿಟ್ಟು ಒಂದು ಅಪ್ಲಿಕೇಶನ್ ಬರುತ್ತೆ. ಸೊ ಆ ಅಪ್ಲಿಕೇಶನ್ ಮುಖಾಂತರ ನಾವು ಈ ಒಂದು ವಾಚ್ನ ನಾವು ಯೂಸ್ ಮಾಡ್ಬೋದು. ಸೊ ನೋಡಿ ಕೈಯಲ್ಲಿ ಈ ಒಂದು ವಾಚ್ ತುಂಬಾ ಪ್ರೀಮಿಯಂ ಲುಕ್ಕಲ್ಲಿರುವಂಥದ್ದು, ಹಾಗೆಯೇ ತುಂಬಾ ಚೆನ್ನಾಗಿರುವಂಥದ್ದು ನೋಡಲಿಕ್ಕೆ. ಕಂಪ್ಲೀಟ್ಲಿ ಆಕ್ಟಿವ್ ಬ್ಲಾಕ್ ಈ ಒಂದು ಕಲರ್. ಸೊ ತುಂಬಾ ಪ್ರೀಮಿಯಂ ಲುಕ್ ಕೊಡುವಂಥದ್ದು, ತುಂಬಾ ಕಾಸ್ಟ್ಲಿ ವಾಚ್, ಕೈಯಲ್ಲಿ ಇದೇನೋ ಅನ್ನೋಂಥ ಫೀಲ್ ಕೂಡ ನಮಗೆ ಇರುವಂಥದ್ದು. ಈ ಒಂದು ವಾಚ್ ತುಂಬ ಬೆಲ್ಟ್ ಕ್ವಾಲಿಟಿ ಎಲ್ಲ ತುಂಬ ಗ್ರಿಪ್ಪಾಗಿ ತುಂಬ ಸಾಫ್ಟಾಗಿ ಹ್ಯಾಂಡಲ್ಲಿ ನಮಗೆ ಇರುವಂಥದ್ದು. ಸೊ ನೀವು ನೋಡ್ತಾರೆ ಕಂಪ್ಲೀಟಾಗಿ ಬ್ಲಾಕ್, ಹಾಗೆಯೇ ನಾವು ಈ ರೀತಿಯಾಗಿ ರೈಸ್ ಮಾಡಿದ್ರೆ ಹ್ಯಾಂಡ್ನ ವೇಕಪ್ ಆಗುವಂಥದ್ದು ಸ್ಕ್ರೀನ್. ಸೊ ತುಂಬ ಚೆನ್ನಾಗಿದೆ, ತುಂಬ ಬಿಲ್ಡ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಸೊ ಕಲರ್ ಕೂಡ ತುಂಬಾ ಚೆನ್ನಾಗಿ ಹೈಲೈಟಾಗಿ ಈ ಒಂದು ಬ್ಲಾಕ್ ಚೆನ್ನಾಗಿ ಕಾಣಿಸುವಂಥದ್ದು. ಸೊ ಹಾಗೆಯೇ ಇದರ ಒಂದು ಚಾರ್ಜರ್ ಬಗ್ಗೆ ನಾನು ನಿಮಗೆ ಹೇಳ್ತೀನಿ. ಇದೊಂದು USB ಇಂದ 2 ಪಿನ್ ಚಾರ್ಜ್ ಇರುವಂಥದ್ದು. ಸೊ USB ನಾವು ಯಾವುದೇ ಒಂದು USB ಅಡಾಪ್ಟರಲ್ಲಿ ಈ ಒಂದು ಪ್ಲಗ್ ಮಾಡಿ ಈ ಒಂದು ವಾಚ್ನ ನಾವು ಚಾರ್ಜ್ ಮಾಡ್ಬೋದು. ಸೊ ನಮಗೆ ಈ ಒಂದು ವಾಚ್ ನಮಗೆ ಕಂಪ್ಲೀಟಾಗಿ ಒಂದು 10 ಡೇಸ್ ಬ್ಯಾಕಪ್ ಬರುವಂಥದ್ದು. ಸೊ ನಾವೇನಾದರೂ ಬ್ಲೂಟೂತ್ ಕನೆಕ್ಟಿವಿಟಿ ಮಾಡಿಕೊಂಡು ಕಾಲ್ಸಲ್ಲಿ ಅಟೆಂಡ್ ಮಾಡ್ತೀವಿ ಅಂದರೆ 3 to 4 ಡೇಸ್ ಈ ಒಂದು ವಾಚ್ ನಮಗೆ ಬ್ಯಾಕಪ್ ಕೊಡ್ಬೋದು. ಆದರೆ ನಾವು ಬೇಸಿಕ್ಕಾಗಿ ಈ ಒಂದು ವಾಚ್ನ ಯೂಸ್ ಮಾಡಿದ್ರೆ ನಮಗೆ 9 to 10 ಡೇಸ್ ಈ ಒಂದು ಬ್ಯಾಟ್ರಿ ಬ್ಯಾಕಪ್ ಬರುವಂಥದ್ದು. ಸೊ ನೋಡಿ ಈ ರೀತಿಯಾಗಿ ಈ ಒಂದು ವಾಚ್ ಮ್ಯಾಗ್ನೆಟಿಕ್ ಸೆನ್ಸರ್ ಇದೆ, ಹಾಗೆಯೇ 2 ಪಿನ್ ಎರಡೂ ಕಡೆ ಮ್ಯಾಗ್ನೆಟಿಕ್ ಸೆನ್ಸರ್ ಇರೋದ್ರಿಂದ ಈ ರೀತಿಯಾಗಿ ಲಾಕ್ ಆಗುತ್ತೆ. ಸೊ ಈ ರೀತಿಯಾಗಿ ಈ ಒಂದು ವಾಚ್ನ ನಾವು ಚಾರ್ಜ್ ಮಾಡ್ಬೋದು. ಸೊ ನೀವು ವಾಚ್ ಜೊತೆಗೆ ಈ ಒಂದು ಅಪ್ಲಿಕೇಶನ್ ಮೊಬೈಲಲ್ಲಿ ಡೌನ್ಲೋಡ್ ಮಾಡಿ, ಸೊ ಅದು ಡಿವೈಸ್ನ ಬ್ಲೂಟೂತ್ ಮುಖಾಂತರ ಕನೆಕ್ಟ್ ಮಾಡಿದ್ರೆ, ಹಾಗೆ ಇಲ್ಲಿ ಒಂದು ನಿಮಗೆ ಸ್ಕ್ಯಾನ್ ಅನ್ನೋಂಥ ಒಂದು ಆಪ್ಷನ್ ಬರುತ್ತೆ. ಈ ಒಂದು ಅಪ್ಲಿಕೇಶನಲ್ಲಿ ಸ್ಕ್ಯಾನರ್ ಓಪನ್ ಮಾಡಿ ಈ ಒಂದು ಸ್ಕ್ಯಾನ್ ಮಾಡಿದ ತಕ್ಷಣ ನಿಮಗೆ ಈ ರೀತಿಯಾಗಿ ಒಂದು ಅಪ್ಲಿಕೇಶನ್ ಓಪನ್ ಆಗುತ್ತೆ. ಸೊ ಈ ಒಂದು ಅಪ್ಲಿಕೇಶನ್ ಓಪನ್ ಆದಾಗ ನೀವು ಏನೆಲ್ಲ ಆಕ್ಟಿವಿಟೀಸ್ ನಡೆಯುತ್ತೆ ಅದನ್ನು ನೀವು ಈ ಅಪ್ಲಿಕೇಶನಲ್ಲೇ ಅಬ್ಸರ್ವ್ ಮಾಡ್ಕೋಬೋದು. ನೀವು ಎಷ್ಟು ವಾಕ್ ಮಾಡಿದ್ದೀರಾ, ಎಷ್ಟು ಕ್ಯಾಲೋರೀಸ್ ಬರ್ನ್ ಆಗಿದೆ, ನಿಮ್ಮ ಸ್ಟೆಪ್ಸ್ ಎಷ್ಟು, ಸ್ಲೀಪ್ ಮಾನಿಟರ್ ಏನು, ಸೊ ಹೀಗೆ ನಿಮ್ಮ ಆಕ್ಟಿವಿಟೀಸ್ ಎಲ್ಲವನ್ನು ಈ ಒಂದು ವಾಚ್ನಲ್ಲಿ ನಾವು ನೋಡ್ಬೋದು. ಹಾಗೆಯೇ ಯಾವುದೇ ರೀತಿಯಾಗಿ ಬೇಕು ನಮಗೆ ಅಪ್ಲಿಕೇಶನಲ್ಲಿ ಕಸ್ಟಮೈಸ್ ಎಲ್ಲ ನಾವು ಈ ಒಂದು ವಾಚ್ನ ಮಾಡ್ಕೋಬೋದು. ಸೊ ಈ ರೀತಿಯಾಗಿ ಈ ಒಂದು ಬೋಟ್ ವೇವ್ ಕಾಲ್ ಅನ್ನುವಂಥ ಒಂದು ನ್ಯೂ ಸ್ಮಾರ್ಟ್ ವಾಚ್, ಇದು ಒಂದು ತುಂಬಾ ಕಡಿಮೆ ಬೆಲೆಗೆ ತುಂಬಾ ಫೀಚರ್ ಇರುವಂಥ, ಅದರಲ್ಲೂ ಕೂಡ ನಮಗೆ ಕಾಲಿಂಗ್ ಆಪ್ಷನ್ ಡಯಲ್ ಪ್ಯಾಡ್ ಸಮೇತ ಈ ಒಂದು ವಾಚ್ನಲ್ಲಿ ಕೊಟ್ಟಿರುವಂಥದ್ದು. ಈ ವಾಚ್ನಲ್ಲಿ ಕಾಲ್ ಮಾಡಿ ನಾವು ಮಾತಾಡ್ಬೋದು, ಅದಕ್ಕೆ ಅಂತಲೇ ಸ್ಪೀಕರ್ ಮತ್ತು ಮೈಕ್ ಕೂಡ ಈ ಒಂದು ವಾಚ್ನಲ್ಲಿ ಇನ್ಬಿಲ್ಟ್ ಆಗಿರುವಂಥದ್ದು. ಸೊ ತುಂಬಾ ಚೆನ್ನಾಗಿದೆ. ಸೊ ನಾನು ಇದೇ ಒಂದು 1 ಇಯರ್ ಮುಂಚೆ ಈ ಒಂದು ವಾಚ್ GTR 2 ಅನ್ನುವಂಥ ಒಂದು ವಾಚ್, ಅಮೇಸ್ಫಿಟ್ GTR 2 ಅನ್ನುವಂಥ ಒಂದು ವಾಚ್ನ 13,500 ಸ್ಪೆಂಡ್ ಮಾಡಿ ಈ ಒಂದು ವಾಚ್ನ ತೊಗೊಂಡಿದ್ದೀನಿ. ಸೊ ಇದರಲ್ಲಿ 3GB ರ್ಯಾಮ್ ಇರುವಂಥದ್ದು, ಹಾಗೆಯೇ ಈ ಒಂದು ವಾಚ್ನಲ್ಲಿ ನಾವು ಮ್ಯೂಸಿಕ್ ಎಲ್ಲ ಅಪ್ಲೋಡ್ ಮಾಡ್ಕೋಬೋದು, ಹಾಗೆಯೇ ಕಾಲ್ ಕೂಡ ಬ್ಲೂಟೂತ್ ಕಾಲಿಂಗ್ ಆಪ್ಷನ್ ಎಲ್ಲ ಇದೆ. ಬಟ್ ಈ ಒಂದು ವಾಚ್ನಲ್ಲಿ ಡಯಲ್ ಪ್ಯಾಡ್ ಒಂದು ಇಲ್ಲದೇ ಇರುವಂಥದ್ದು. ಸೊ ಈ ಒಂದು ವಾಚ್ ಕೂಡ ತುಂಬಾ ಚೆನ್ನಾಗಿರುವಂಥದ್ದು. ಈ ಒಂದು ವಾಚ್ನ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಈ ಒಂದು ರಿವ್ಯೂನ ಮಾಡಿ ತೋರಿಸ್ತೀನಿ. ಸೊ ಈ ವಾಚ್ನಲ್ಲಿ ಏನೆಲ್ಲ ಫೀಚರ್ಸ್ ಇದೆ ಅನ್ನುವಂಥದ್ದು. ಸೊ ಹಾಗೆಯೇ ಇದು ಒಂದು 13,500 ರೂಪೀಸ್, ಹಾಗೆಯೇ ಕಂಪೇರ್ ಮಾಡಿದ್ರೆ 2,000 ರೂಪೀಸ್ಗೆ ಒಂದು ಬೆಸ್ಟ್ ವಾಚ್ ಅಂತ ಹೇಳ್ಬೋದು. ಒಂದೇ ಒಂದು ಆಪ್ಷನ್ ಇಲ್ಲ ಇದರಲ್ಲಿ, ಇಂಟರ್ನಲ್ ಸ್ಟೋರೇಜ್ ಇಲ್ಲ, ಹಾಗೆಯೇ ನಾವು ಯಾವುದೇ ಕೂಡ ಸಾಂಗ್ಸ್ನೆಲ್ಲ ಇದರಲ್ಲಿ ಅಪ್ಲೋಡ್ ಮಾಡಲಿಕ್ಕೆ ಆಗೋದಿಲ್ಲ. ಬಟ್ ಇದರಲ್ಲಿ ಇಲ್ಲದೆ ಇರ್ತಕ್ಕಂಥ ಒಂದು ಆಪ್ಷನ್ ಬಂದು ಡಯಲ್ ಪ್ಯಾಡ್ನ ಈ ಒಂದು ವಾಚ್ನಲ್ಲಿ ಕೊಟ್ಟಿರುವಂಥದ್ದು ಬೋಟ್ ಕಂಪ್ನಿಯವರು. ಸೊ ತುಂಬಾ ಬೆಸ್ಟ್ ವಾಚ್ ಅಂತ ಈ ಒಂದು ವಾಚ್ನ ನೀವು ಬೈ ಮಾಡಬೇಕಂದ್ರೆ ತುಂಬಾ ಬೆಸ್ಟ್ ಆಗಿದೆ, ಬಿಲ್ಡ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಸೊ ಈ ಒಂದು ವಾಚ್ನ ನೀವು ಬೈ ಮಾಡಿ ಯೂಸ್ ಮಾಡೋದಾದರೆ ತುಂಬಾ ಬೆಸ್ಟ್ ಅಂತ ನಾನು ಒಂದು ಸಜೆಷನ್ ನಿಮಗೆ ಹೇಳ್ತೀನಿ. ಸೊ ನನ್ನ ಒಂದು ವಿಡಿಯೋಗಳನ್ನ ನೋಡ್ತಾ ಇರೋದಕ್ಕೆ ನಿಮ್ಮೆಲ್ಲರಿಗೂ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಹಾಗೆಯೇ ನೀವು ನನ್ನ ಮಾಸ್ಟರ್ ಮಧು ವಿಲಾಗ್ಸ್ ಕನ್ನಡ ಯೂಟ್ಯೂಬ್ ಚಾನಲ್ನ ಇಲ್ಲಿವರೆಗೂ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಒತ್ತೋದ್ರಿಂದ ನಾನು ಹಾಕುವಂಥ ಎಲ್ಲ ವೀಡಿಯೋ ನೋಟಿಫಿಕೇಷನ್ಗಳು ಕೂಡ ನಿಮಗೆ
ಬರುತ್ತೆ. ಸೊ ಎಲ್ಲರಿಗೂ ಕೂಡ ಧನ್ಯವಾದಗಳು.